ರುದ್ರಭೂಮಿ, ಇದೇ ರುದ್ರಭೂಮಿ, ಗದಾಜೀವಿಗಳ ಸ್ವತಂತ್ರ ಭೂಮಿ. ಮೃತ್ಯುವಿಗೆ ತುತ್ತಾದ ನರಕಳೆ ಬರಗಳನ್ನು ಕೂತಿಟ್ಟ ಪವಿತ್ರ ಭೂಮಿ, ಪವಿತ್ರ ಭೂಮಿ. ನನ್ನ ಸದೆಯರ ಸದಾ ದೇಹಗಳನ್ನು ಕೂತಿಟ್ಟ ಪವಿತ್ರ ಭೂಮಿ. ನನ್ನ ಈ ಪುಷ್ಪಮಾಲೆಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ. ಸಹೋದರರೇ, ಏನಾಯಿತು? ಏನಾಯಿತು? ಸಾಕು ಸಾಕು. ಈ ಸೋವಲ ರಾಜಚಕರಿಯ ಆತ್ಮಹತ್ಯೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮವರ್ಗಗಳೇ ಸಾಕು. ಏಕೆ ಕೊಚ್ಚೆ ಬಗೆಯುವ ಗೋಹಕ ಗಂಡನ ಕರ್ಕಶ ಕೇಕೆ? ಏನಿ ಪ್ರಳಯ ಅಗ್ನಿ ಜ್ವಾಲೆಯಲ್ಲ ಪ್ರಚೋದನೆಗೈದಿವ ಪ್ರಚಂಡ ಭಾರತದ ಪ್ರಳಯ ತಾಂಡವ. ಅಖಂಡ ಭರದ ಗಂಡವನ್ನೇ ಕುಹಕ ಕೊಚ್ಚೆ ಗದೆಯ ತಲ್ಲಣಿಸುವಂತ ಮಾಡಬಲ್ಲ ಪ್ರವೀಣ ಮತ್ತರದ ಮಹೋ ನಿಪುಣ. ಈ ಕಪಟ ದ್ಯೋತ ವಿದ್ಯ ವಿಚಾರದ ಈ ಸೋಬಲ ರಾಜ ಶಕುನಿಯಡಲ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ ಸಲ್ಲದು. ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮಾರ್ಗ ದುರ್ಜಾತ ದುರುಳ ದುರ್ಯೋಧನೇ ಕೇಳು. ನಿರಾಪರಾಧಿಗಳಾದ ನನ್ನನ್ನು, ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ತ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಶಕುನಿ ಶಕುನಿ ಎಂದು ನೀನು ನೀಡುತ್ತಿದ್ದ ಒಂದು ಇಡಿ ಅಲ್ಲ, ಒಂದು ಒಳಗೆ ನೀರಲ್ಲ. ಆ ನನ್ನ ಸಹೋದರರು ಅದನ್ನು ನನ್ನೊಬ್ಬರಿಗೆ ಕೊಟ್ಟು ಉಪವಾಸವನ್ನು ಮಾಡಿ ನಿನ್ನ ಸರ್ವನಾಶದ ಒಡೆಯನ್ನು ನನಗೊಪ್ಪಿಸಿ ಹಸುವಿನಿಂದ ಕ್ರಂದನದಿಂದ ಒಬ್ಬೊಬ್ಬರಾಗಿಯೇ ಅದರಾದರು. ಅವರ ಮೃತದೇಹದ ಚಿರಶೂನ್ಯ ದೃಷ್ಟಿಯು ನಿನ್ನ ನಿರಾತ ಯಾತ್ರೆಯಿಂದ ನೊಂದು ಬೆಂದು ಈ
ಸೂಕ್ಷ್ಮವಾಗಿರುವ ಈ ನನ್ನ ದೇಹವು ಅಣು ಅಣುವಾಗಿ ಚಿತ್ರವಾಗಿ ತುಂಡ ಸೇರಿ ನೋಡಿದರೆ ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ ಎಂಬ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ. ನನ್ನಿಂದ ಅಳಿಸಲು ಸಾಧ್ಯವಿಲ್ಲ. ಅಂದಿನ ನಿನ್ನ ಸಹ ಇಂದು ಕಠೋರವಾಯಿತು. ನಾನು ಸಹ ಹಸುವಿನಿಂದ ಸೆಳೆದು ಕಾಳ ಸರ್ಪವಾಗಿದ್ದೇನೆ. ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ. ಉಳಿದಿರುವೆನು ನಾ ನಿಮಗಾಗಿ. ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ ತಮ್ಮಂದಿರ ರುಂಡ ಮುಂಡಗಳಿಂದ ಚಂಡಾಳ ಗಿಚ್ಚರೆ. ನಾನು ಶಕುನಿಯ ನರಕದಲ್ಲಿ ನಿನ್ನನ್ನು ನಿರಾಂಜನ ಮಾಡಿಸುವನು. ನಾನು ಸಹ ನಿನ್ನಂತೆ ನನ್ನ ತಮ್ಮಂದಿರೊಡಗೂಡಿ ಏಕಚಕ್ರಾಧಿಪತಿಯಾಗಿ ಮೆರೆಯಬಹುದಾಗಿ. ಹೌಲ ನಾನು ಸಹ ಏಕಚಕ್ರಾಧಿಪತಿಯಾಗಿ ಮೆರೆಯಬಹುದಾಗಿತ್ತು. ಆದರೆ ನಿನ್ನ ಹೃದಯ ಕಠೋರವಾಯಿತು. ನಾನು ಸಹ ನಿನ್ನೊಡನೆ ಸೇರಿಕೊಂಡು ಮುಳ್ಳಿನಿಂದಲೇ ಕೀಳಬೇಕು, ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಯನ್ನು ಅನುಸರಿಸಿ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿ ಗಿಳಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯನ್ನು ಬಿರುಗಾಳಿ ಎಬ್ಬಿಸಿ ನಿನ್ನನ್ನು
ನಿನ್ನ ತಮ್ಮಂದಿರೆಲ್ಲರನ್ನು ನಾಶವಾಗುವಂತೆ ಮಾಡದಿದ್ದರೆ ಈ ಕಪಟ ಜೂತ ವಿದ್ಯ ವಿಚಾರದ ಈ ಸೋಫಲ ರಾಜ ಶಕುನಿಗೆ ಅದು ಎಲ್ಲಿರುವುದು ಶಾಂತಿ, ಅದು ಎಲ್ಲಿರುವುದು ನೆಮ್ಮದಿ? ತಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರು ರೋಚಕರಾಳೆ. ತಗದಗ ತಗದಗ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ರೋಚಕರಾಳೆ. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೊಂದೇ ಕುರುವಂ ಜನರು. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೊಂದೇ ಕುರುವಂ ಜನರು. ತಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ರೋಚಕರ. ದುರ್ಯೋಧನ ಕುರುಕುಲ ಕೀಳವೇ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಅಸ್ತಿನವತೆಯ ಸರಗೊಳಗಿಟ್ಟನು. ದುರ್ಯೋಧನ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಅಸ್ತಿನವತೆಯ ಸರಗೊಳಗೆ. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿರುವುದು ಸರಮನೆ ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿರುವುದು ಸರಮನೆ ಸಾವು. ತಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ರೋಚಕರಾಲೆ. ದುರ್ಯೋಧನ ನೂರ್ವರಲ್ಲೊಬ್ಬನೇ ಉಳಿದೆಯನೀಗ ತೀರಿಸನು ದರ ಸಾಲವದೆ. ದುರ್ಯೋಧನ ನೂರ್ವರಲ್ಲೊಬ್ಬನೇ ಉಳಿದೆಯನೀಗ ತೀರಿಸನು ದರ ಸಾಲವದೆ. ಹೆಮ್ಮರವಾಗಿದೆ ಎನ್ನಯ ಸೇಡು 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 ಸೇಡು, ಹೆಮ್ಮರವಾಗಿದೆ ಎನ್ನಯ ಸೇಡು. ಮಸಾಣವೆಲ್ಲುವುದು ಕೌರವನಾಡು, ಮಸಾಣವೆಲ್ಲುವುದು ಕೌರವನಾಡು. ತಗದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರು ರೋಚಕರಾಳ. ದಗದಗ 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 ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಂಕರ ಭಯಂಕರ ಎನಿಸುವುದ. ದುರ್ಯೋಧನ ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನಿನಗೆ ದಯಿಸುತ್ತಾ ಒಂದು ಒಂದು ಉಸಿರು ಬಿಡವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು, ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ. ಓಹೋ ದುರ್ಯೋಧನ, ನಿನ್ನ ವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ಅದಿರಲಿ ಮಾವ, ನಾನು ಮಾಡಿದ್ದು ಯುಕ್ತವೇ? ಚಿಂತೆ ಏಕೆ ಕುರು ರಾಜ? ಜಯಾದ್ರದ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನ ಸಹಾಯ ವೀರನು, ಆದರೆ ಈ ಜ್ಞಾತಿ ಹಿಂಸೆ ಸಹಿತ ಕಲಹ ಇದು ಉಚಿತವೇ ಶಕುನಿ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು, ಆದರೆ ಅವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಮಾತು ಪರಿಗ್ರಹವನ್ನು ಬಿಡಿಕೊಂಡು ಆಧರಿಸುವರ ಮತವಾದ
ಧರಿಸಿ ಆಧರಿಸುವರ ಮಗವಾದ ಧರಿಸಿ ಆಧರಿಸುವರ ಮಗವಾಧಿಕರಿಸಿ ಆಧರಿಸುವವರ ಮಗವಾಧಿಕರಿಸಿ ಬಸುವೇಷಧಾರೆ ಸಾಧುವೇಷಧಾರೆ ದುರನ ಬಲಿಗೋದ ಪರಿಯ ಬಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದವನ ಬಲ್ಲೆಯ ಈ ನುಡಿ ಅಗ್ರಜ ಅಗ್ರಜ ಕಶಪಾತಿ ಸುತರಂ ಮೊಗಳಂತ ಕಂದ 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 ವರಾಹ ವೇಷಧಾರಿ ವರಾಹ ವೇಷಧಾರಿ ಚೊರ ವಿಷ್ಣು ಅವನ ಮಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದವನ ಬಲ್ಲೆಯ ಈ ನುಡಿ ಅಗ್ರಜ ಬಲ್ಲೆಯ ಈ ನುಡಿ ಅಗ್ರಜ ಅಗ್ರಜ ಸಹೋದರ ದುಶ್ಯಾಸನ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಗ್ರಜಾದಿದಕ್ಕೆ ಎದು ನಂದರನು ಅಗ್ರಜಾದಿದಕ್ಕೆ ಎದು ನಂದನನು ದರಿದ್ರಾನು ತೈಗೆಲೆಯ ವಿದುರನಂ ಸಂಧಿಸಲ್ ಗಣಕುಟಿಗೆ ಹೋಗಿರ್ಪನೆ ಗಣಕುಟಿಗೆ ಹೋಗಿರ್ಪನೆ ಸಹಿಸಲ ಸದಲವಯನಗೆ ಅಗ್ರಜ ಅಗ್ರಜ ಸಹೋದರ, ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವಂತೆ ಎಷ್ಟೊಂದು ಅವೇಲನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದು ಪದವಿ ಭಕ್ತರ ಪರಾಧೀನನು. ವಿದುರನಂತ ಭಕ್ತನು ಆತನಿಗೆ ಮತ್ತಾನಿರುವರು. ಈ ದಿನ ವಿದುರನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗು ತಮ್ಮ. ಅಗ್ರಜ, ಕುಲ ಚಲವೆಂಬ ಗದೆಯ ಒಪ್ಪಂದ ಆ ಬಂಡ ಭೀಮನ ಬಿಸಿ ರಕ್ತಪಾನ ಮಾಡದೆ ಕೊನೆಗೊಳ್ಳದು. ಹೀಗಿರುವಾಗ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು. ದುರಪರಾಧ ದ್ರೋಹಿಗಳ ಮಗ ವೀಕ್ಷಣ. ದುರಪರಾಧ ದ್ರೋಹಿಗಳ
ಕ್ಷಣ ಮದುವೆ ಮುರಿವೆ ಈ ಕ್ಷಣ ಮದುವೆ ಮುರಿವೆ ಈ ಕ್ಷಣ ಬಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ ಬಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ ಮುದುದಿ ಮೆರಿವಾದ ಮರಣ್ಣ ಅಗದ ಮುದುದಿ ಮೆರಿವಾದ ಮರಣ್ಣ ಶಿರವ ಕಡಿದು ಬರುವೆನ ಶಿರವ ಕಡಿದು ಬರುವೆನ ಶಿರವ ಕಡಿದು ಬರುವೆನ ದುರಪರಾಧ ದ್ರೋಹಿಗಳ ಮದುವೆ ಮುರಿವೆ ಈ ಕ್ಷಣ ಮದುವೆ ಮುರಿವೆ ಈ ಕ್ಷಣ ಮದುವೆ ಮುರಿವೆ ಈ ಕ್ಷಣ ನೋಡಿದೆ ಮಾವ, ಈ ನನ್ನ ಸಹೋದರನಾದ ದುಶ್ಶಾಸನನ್ನು ಸಮಾಧಾನ ಪಡಿಸಲು ನನಗೂ ಒಂದೊಂದು ಬಾರಿ ಅಸಾಧ್ಯವೆನಿಸುವುದು. ಮದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸಿರಿಸಾಟಿಯಾಗಬಲ್ಲನೆ ಮಾವ. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ ಪಕ್ಷದಲ್ಲಿ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಕೇವಲ ವಿದುರು ಮುರುಕು ಜೋಬಡಿಯನ್ನೇ ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಸಹಿಸಲಾರದಂತಹ ಅಪಮಾನ, ಬೇರೆ ಭಕ್ತಿ ವೈರಾಗ್ಯಗಳ ನೆಪದಿಂದ ಈ ವಂಚಕನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸಬೇಕು ಕೌರವೇಶ್ವರ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನ ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು ಕೃಷ್ಣನ ವೈರಾಗ್ಯಕ್ಕೆ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರುಳಿಸಿ ಸಹೋದರ ಸುರಪಾನ ಪ್ರಮಕ್ತನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಎಂಥವನಿಗೆ ಮೊದಲೇ ದುರ್ಯೋಧನ. ಹಾಗಾದರೆ ನನ್ನನ್ನೇಕೆ ಮಾವ ದಿನ ದ್ವಾರಕೆಗೆ ಕಳಿಸಿದೆ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದು. ನಿಜ ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವ ನಿನ್ನ ಒದಗಿರುವುದು. ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷ ವಹಿಸಿದರೆ ನನಗೆ ನೀನೂ ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನ ಸಂಕಟದಿಂದ ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳಿದಂತೆ ವಂಚಕನೇ ಇರಬಹುದು. ಆದರೆ ಕೃಷ್ಣನ ಮೇಲಿನ ದ್ವೇಷದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಆ ಪಾಂಡವರು ಕೃಷ್ಣನಿಂದ ಬೇರೆ ಮಾಡಲಾಗದು. ಆ ಪಾಂಡವರು ಕೃಷ್ಣನ ಇದ್ದರೂ ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಂಬಂಧಿಸಿ ಆಶ್ರಯನು ಕೊಟ್ಟಿದ್ದೇ ಆದಲ್ಲಿ ಈಗ ತಾನ ನಿನ್ನ ತಮ್ಮ ಹೇಳಿ ಹೋದನಲ್ಲ, ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗಿ. ಅಲ್ಲವಯ್ಯ, ಅಡಿಯಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಪುನಃ ಅದನ್ನು ಹೊಂದುವುದೆಂದರೇನು? ನಿಜ ಮಾವ. ಯಾರು ಎನ್ನೆದುರಿಸಬಲ್ಲವರು ಈ ಛಲದಂತ ಮಲ್ಲನನು? ಯಾರು ಎನ್ನೆದುರಿಸಬಲ್ಲವರು? ಮಾವ,
ದುರ್ಯೋಧನು ದುಃಖಿಸಿ ಬ್ರಹ್ಮಾಂಡವನೇ ಬರದಿ ಆಳುವೆ ಭರತ ಕಂಡವ ಗದಗದನು ದುಃಖಿಸಿ ಬ್ರಹ್ಮಾಂಡವನೇ ಬರದಿ ಆಳುವೆ ಭರತ ಕಂಡವ ಅಧಮ ಪಾಂಡವರ ಮತವನ್ನು ಮುರಿವೆ ಅಧಮ ಪಾಂಡವರ ಮತವನ್ನು ಮುರಿವೆ ಯಾರು ಎಂದೆದುರಿಸಬಲ್ಲವರು ಈ ಛಲದಂಕ ಮಲ್ಲನನ್ನು ಯಾರು ಎಂದೆದುರಿಸಬಲ್ಲವರು ಮಾವ ಅಧಮ ಭೀಮನ ಮದವನ್ನು ಮುರಿವೆ ಹೇಳಿ ಪಾರ್ಥನ ಶಿರವನ್ನು ಕಡಿವೆ ಅಧಮ ಭೀಮನ ಮದವನ್ನು ಮುರಿವೆ ಪಾರ್ಥನ ಶಿರವನ್ನು ಕಡಿವೆ ಬಲರಾಮರ ಬೆಂಬಲವಿರಲು ದುರ್ಬಲರಾಮರ ಬೆಂಬಲವಿರಲು ಯಾರು ಅವನ್ಯಾರು ಎಂದೆದುರಿಸಬಲ್ಲವರು ಈ ಛಲದಂಕ ಮಲ್ಲನನು ಯಾರು ಮಾವ ಯಾರು ಮಾವ ಈ ದುರ್ಯೋಧನನ್ನು ಎದುರಿಸುವಂತ ವೀರನು ಧೀರನು ಅವನಾವನಿರವನು ಮಾವ ಅವನಾವನಿರವನು ಯಾರು ಎಂದೆದುರಿಸಬಲ್ಲವರು ಈ ಛಲದಂಕ ಮಲ್ಲನನು ಯಾರು ಎಂದೆದುರಿಸಬಲ್ಲವರು ಸರಿಯಾಗಿ ಹೇಳಿದೆ ಸೌಬಲ ರಾಜ ನಿನ್ನ ಕೃತಿಮದ ಮಳೆಗೆ ಸಿಕ್ಕಿ ಈ ಕುರುವಂಶವೇ ರಕ್ತದ ಮೋಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ ಆ ಪಾಂಡವರಿಗೆ ಸೂಜಿಯಷ್ಟು ಸ್ಥಳವನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಆ ಸಂಧಿಯ ನಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವನಲ್ಲ ಆ ಕಳ್ಳ ಕೃಷ್ಣ, ಅವನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು ಮಾವ. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆ ಮಾವ. ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ಪುರೋಶ್ವರ ನಡೆ, ನಡೆ ನಡೆ. ಒಬ್ಬಿದ ಕುರಿಯನ್ನು ಒಬ್ಬಿದ ರಣಬಾರಿಗೆ ನಿನ್ನನ್ನು ಬಲಿ ಕೊಡದಿದ್ದರೆ ನಾನು ಶಕುನಿ ಎಂಬ ಮೂರಕ್ಷರವನ್ನು ಬಲ್ಲೆಯ ಬರಳೆ ಹೇಳುವನು ಕೇಳು. ಶಾ ಎಂದರೆ ಸತ್ಯ ಪ್ರಧಾನ ರಾಜ. ಕೂ ಎಂದರೆ ಈ ನಿನ್ನ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನೆಂದಲೇ ನಿರ್ನಾಮ ಮಾಡುವನೇ ಈ ಶಕುನಿ. ನನ್ನ ಹಿತೈಷಿ ಎಂದು ತಿಳಿದಿರುವೆನ ಮೂಡ? ಇಲ್ಲ. ಅಂದಿಗೆ ನಿನ್ನ ಹಬ್ಬನ ಮನೆಗೆ ಕಾಲಿಟ್ಟನು, ಕಾಗೆ ಬಿಟ್ಟ ಕೂಡಾಯಿತು. ಮಾರಿ ಒಕ್ಕ ಬೀಳಾಯಿತು. ನಿನ್ನ ಮಡದಿಯಾದ ಆ ಭಾನುಮತಿ ಮಣ್ಣಗೆದರಿ ಎಂದಿಗೆ ಮುಂಡೆಯಾಗುವಳು. ಅಂದಿಗೆ ಈ ಶಕುನಿಗೆ ಶಾಂತಿ, ಮನಶಾಂತಿ, ವಿಶ್ರಾಂತಿ. ಯೋಧನ ಅಧಿಕಾರ ಇದೆ ಎಂದು ಎಷ್ಟು ದಿನ ಮೆರೆವಿಯೋ
ಕೇಳು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಯೋಧನ ಗೌರವೇಶ್ವರ ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ದೊರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದೊರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಗೌರವೇಶ್ವರ ಶೂರದನ್ನುವ ಹಿಡಿದು ನಿಲ್ಲೋ ವೀರ ಪಾರ್ಥನು, ಶೂರದನ್ನುವ ಹಿಡಿದು ನಿಲ್ಲೋ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ. ಶೂರದನ್ನುವ ಹಿಡಿದು ನಿಲ್ಲೋ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ಹೊಟ್ಟಿಕೊಳ್ಳುವನ, ತನ್ನ ಗದೆಯಿಂದ ನಿನ್ನ ತೊಳೆಯ ಕೊಟ್ಟಿಕೊಳ್ಳುವನ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಬಲಿಯ ಮನೆಗೆ ವಾಮನನು ಬಂದಂತೆ, ಭಗೀರಥೆಗೆ ಒಲಿದು ಪ್ರೇಮ ಗಂಗೆ ಬಂದಂತೆ, ದಶಾವತಾರಿ ಕೃಷ್ಣ ಬಾರಯ್ಯ, ಪರಮಾತ್ಮ ನಿಮ್ ಕಲೆ ಇರ್ಲಿ. ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ರಂಗಯ್ಯ ಬಾ.
ಬಾರೋ ಕೃಷ್ಣಯ್ಯ. ಪರಮಾತ್ಮ ಬಾರೋ ನಿನ್ನ ಮೊಗ ತೋರೋ, ಬಾರೋ ನಿನ್ನ ಮೊಗ ತೋರೋ, ನಿನ್ನ ದರಿಯಾರೋ ಜಗದರ ಶೀಲನೆ. ಪರಮಾತ್ಮ ಆರೋ ನಿನ್ನ ಮೊಗ ತೋರೋ, ನಿನ್ನ ದರಿಯಾರೋ ಜಗದರ ಶೀಲನೆ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ರಂಗಯ್ಯ. ಬಾರೋ ಕೃಷ್ಣಯ್ಯ ಕಂಕಣ ಕರದಲ್ಲಿ ಒಂದುಂಗುರ ಒಳೆಯುತ್ತೆ, ಕಿಂಕಿಣಿ ಕಿಣಿ ಕಿಣಿ ಗಿಲಿರೆನು ತಾ. ಪರಮಾತ್ಮ ಕಂಕಣ ಕರದಲ್ಲಿ ಒಂದುಂಗುರ ಒಳೆಯುತ್ತೆ, ಕಿಂಕಿಣಿ ಕಿಣಿ ಕಿಣಿ ಗಿಲಿರೆನು ತಾ. ಪೊಂಗಳನ ಊದುತ್ತಾ ಬಾರೋ ಕೃಷ್ಣಯ್ಯ. ಪೊಂಗಳನ ಊದುತ್ತಾ ಬಾರೋ ಕೃಷ್ಣಯ್ಯ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ರಂಗಯ್ಯ. ಬಾರೋ ಕೃಷ್ಣಯ್ಯ. ಕೃಷ್ಣ ಕೃಷ್ಣ ಪರಮಾತ್ಮ ಹೆಂಗೆ ಬಂತ? ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಪರಮಾತ್ಮನು ಎಂದಿಗೆ ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವಾತನ ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯ ಮಧ್ಯದಲ್ಲಡಗಿರುವುದೋ, ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬೆಳುತ್ತಿರುವರೋ, ಸಹಸ್ರಾರು ವರ್ಷಗಳಿಂದ ಜಡಶಿಲೆಯಾಗಿ ಬಿದ್ದಿದ್ದ ಹಲ್ಲೆಗೆ ಯಾರ ಪಾದಪರ್ಶದಿಂದ ಶಾಪ ವಿಮೋಚನೆ ಆಯಿತೋ ಅಂತಹ ಕರುಣಾನಿಧಿಯು ಸರ್ವಜ್ಞ ಮೂರ್ತಿಯು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಸಕಲ ವೈಭೋಗಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ ನಿನ್ನ ದಿವ್ಯ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆಯುವ ತನಕ ಇದೋ ಈ ಗೋಮಾತೆ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವನು. ಪರಮಾತ್ಮ ನಿನಗೆ ಅರ್ಪಿತವಾಗಲಿ. ಪರಮಾತ್ಮ ಕೃಷ್ಣಾರ್ಪಣ ಮಸ್ತು, ಕೃಷ್ಣಾರ್ಪಣ ಮಸ್ತು. ಕೃಷ್ಣ ಮುಕುಂದ ಮಧುಸೂದನ ಮುರಾರಿ ಪ್ರಭು
ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆಯಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆಯಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜ ಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜ ಮಾಲ ವರಗುಣಶೀಲ ವಸುದೇವ ಪಾಲ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಪರಮಾತ್ಮ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆಯಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ವಿದುರ ವಿದುರ ಪರಮಾತ್ಮ ಬಂದೆಯ ವಾಸುದೇವ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ ಶತವಂದನವಯ್ಯ ಶತಪದ್ಮಗಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಗಳ ರಸ ಕೃಷ್ಣ ಮುಕೋಟಿ
ವಂದನವಯ್ಯ ಮುಚಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಅರಿಸಿದೆಯ ಅಂಧಕಾರ ಮನದಿ ಅರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ವಿದುರ ಪಾಲಕಡಲಳು ಲೀಲೆಯಿಂದ ಆಡಿದ ಲೋಲಲೋಚನೆ ಬಂದೆಯ ತಂದೆ ಪಾಲಕಡಲಳು ಲೀಲೆಯಿಂದ ಆಡಿದ ಲೋಲಲೋಚನೆ ಬಂದೆಯ ತಂದೆ ಕಡು ಶಿಲೆಯಾದ ಕೃಷ್ಣ ಕಡು ಶಿಲೆಯಾದ ಈ ಜಡನ ತಡೆದು ಅರಿಯೇ ಪರಮಾತ್ಮ ವಿದುರ ಕಡು ಶಿಲೆಯಾದ ಈ ಜಡನ ಕಡೆದು ಅರಿಯೇ ಕಡು ಶಿಲೆಯಾದ ಈ ಜಡನ ಕಡೆದು ಅರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಕರಳ ಮೊರೆ ಕೇಳಿ ದುರುಡ ಹಿರಣ್ಯನ ಕೊರಳನ್ನು ಕೊರಳಲು ಕಲಿಸಿದೆಯ ಪರಮಾತ್ಮ ಕರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕೊರಳನ್ನು ಕೊರಳಲು ಕಲಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಅರಿಯನಂತ ಗುಣ ರೂಪನೇ ನಿನ್ನ ಅರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಬಯಸುವೆನು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಮಂದಿರದಿ ಮಂದಿರದೇ ಪರಮಾತ್ಮ ಭಕ್ತ ಶಿರೋಮಣಿ ಪರಮಾತ್ಮ ಕುಶಲವೇ? ಭೀಷ್ಮ ದ್ರೋಣಾದಿಗಳು ಸರ್ವರೂ ಕ್ಷೇಮವೇ? ಪರಮಾತ್ಮ ತಮ್ಮ ಅನುಗ್ರಹದಿಂದ ಎಲ್ಲರೂ ಕುಶಲವೂ ಪರಮಾತ್ಮ. ಪರಮಾತ್ಮ ಈ ದೀನನ ಮರೆಯಾಲಿಸಿ ಇಂದಿಗೆ ದರ್ಶನವಿತ್ತೆಯಾ ಪರಮಾತ್ಮ? ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಜನ್ಮವು ಸಾರ್ಥಕವಾಯಿತು. ನಿನ್ನ ಪಾದಸ್ಪರ್ಶದಿಂದ ಈ ನನ್ನ ಕುಟೀರವು ಪುನೀತವಾಯಿತು ಪರಮಾತ್ಮ. ವಿದುರ, ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಯಾಸವಾಗಿ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉರುದದಲ್ಲಿರಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ನಿಮಗೆ ಅಣುಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆ ಪರಮಾತ್ಮ? ಅದು ಅಲ್ಲದೆ
ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ಪರಮಾತ್ಮ? ವಿದುರ, ಪರಮಾತ್ಮ, ಸದಾ ನನ್ನನ್ನೇ ಧ್ಯಾನಿಸುತ್ತಾ 40 ವರ್ಷಗಳಿಂದಲೂ ಈ ಪೂರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆ ಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆ ಮಾಡಿಕೊಂಡಿರುವುದನ್ನು ನಾನು ಹರಿಯದವನೆಂದು ಭಾವಿಸಿದೆ ವಿದುರ. ವಿದುರ, ಪಡವಿಯೋಳ್ ಭಕ್ತಿರೋಮಣಿ ನೀನೇ. ವಿದುರ, ಪಡವಿಯೋ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವಾ. ಬೇಡು ಬೇಡು ಬಲ್ಲೆ ನಿನ್ನಯ ಮನವಾ. ಭಕ್ತಿಯ ಪಾಶದಿ ಚೇತವನೊಲಿಸಿದೆ. ಭಕ್ತಿಯ ಪಾಶದಿ ಚೇತವನೊಲಿಸಿದೆ. ಎತ್ತ ಹೋದರು ಮನ ತಲೆ ಬಾರ್ಪುದು. ಎತ್ತ ಹೋದರು ಮನ ತಲೆ ಬಾರ್ಪುದು. ಸಿಕ್ತನೆ ನೆನೆಸಿಹ ವಿದುರ. ವಿದುರ, ಸಿಕ್ತನೆ ನೆನೆಸಿದ ಮತ್ತ ಸುಯೋಧನ. ಶಕ್ತನೆಂದೆನಿಸಿಹ ಮತ್ತ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮನೆ ನಿಪಾನೆ. ಭಕ್ತನೆ ನಿನಗಿಂತ ಉತ್ತಮನೆ ನಿಪಾನೆ. ಬಲ್ಲೆ ನಿನ್ನಯ ಮನವಾ. ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ, ವಿದುರ, ಹೀಗಿರುವಾಗ ಏನಾದರೂ ಆಹಾರವನ್ನು ಕೊಡುವಿದುರ. ಪರಮಾತ್ಮ, ನನ್ನಲ್ಲಿ ಈ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ. ಏನು ಕ್ಷೀರವೇ? ಹೌದು ಪರಮಾತ್ಮ. ನನಗೆ ಪ್ರಿಯವಾದ ಆಹಾರವೇ ಅದು ತಾನೆ. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವನ್ನು ಈಗಲೂ ಸವಿದಂತಿದೆ. ಹಿಂದೆ ನಾನು ರಾಮನ ಅವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯಂತೂ ಆಹಾ ಈಗಲೂ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಇವೆರಡಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ ವಿದುರ. ವಿದುರ, ಏಕೆ ತಳಮಳಗೊಳ್ಳುತ್ತಿರುವೆ? ಏನು ಹೇಳಲಿ ಪರಮಾತ್ಮ? ಈಗ ತಾನೇ ತಮಗಿಟ್ಟಿದ್ದ ಕ್ಷೀರವನ್ನು ನಿಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟನಲ್ಲ ಪರಮಾತ್ಮ. ಏನು ನನಗರ್ಪಿಸಿದೆಯಾ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನೇ ತೆಗೆದುಕೊಂಡು ಬಾ ವಿದುರ. ತಮ್ಮ ಇಚ್ಛೆಯಂತಾಗಲಿ ಪರಮಾತ್ಮ. ಇದು ಸ್ವೀಕರಿಸಿ ಸ್ವಾಮಿ. ನೋಡಿದೆಯೋ ವಿದುರ, ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನೆಯ? ಪರಮಾತ್ಮ, ಅದರಿಂದ ನಿಮ್ಮ ತುದಿ ನ್ಯಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ಪರಮಾತ್ಮ. ಏಕೆ ನೆನೆಯುವಂತಿಲ್ಲ ವಿದುರ? ಈಗ ನೋಡುತ್ತಿರು.
ವಿದುರ? ನಿನ್ನ ಮನದಲ್ಲಿ ಭಕ್ತಿ ಎಂಬ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ ವಿದುರ. ನೀನು ಕೊಟ್ಟ ಕ್ಷೀರವು ನನ್ನ ಮನಸ್ಸು ತೃಪ್ತಿಯಾಗಿ ಭಕ್ತಿ ಎಂಬ ಕ್ಷೀರಸಾಗರವೇ ಉಕ್ಕಿ ಹರಿಯುತ್ತಿರುವುದು ಅಲ್ಲಿ ನೋಡು ವಿದುರ. ಪರಮಾತ್ಮ ಧನ್ಯನಾದೆ, ಪರಮಾತ್ಮ ಧನ್ಯನಾದೆ, ಪರಮಾತ್ಮ ಧನ್ಯನಾದೆ. ಬ್ರಹ್ಮಾಂಡಾಧೀಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾರಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ಪರಮಾತ್ಮ ವಿದುರ, ಸಾಗರ ಶಯನ ಶಿರ ಸಾಗರ ಶಯನ ಪರಮಾತ್ಮ ವಿದುರ, ಸಾಗರ ಶಯನ ಚಿರ ಸಾಗರ ಶಯನ ಮುರಳೀಧರ ಕರುಣಾಕರ ಬಾಲಿಕೈ. ಮುರಳೀಧರ ಕರುಣಾಕರ ಬಾಲಿಕೈ. ಸಾಗರ ಶಯನ ಶಿವ ಸಾಗರ ಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮವಿದೇಹವು ಬಲವಪರ. ವಾಮನ ರೂಪದ ಬಲಿಹರ ನಿನ್ನ ನಾಮವಿದೇಹವು ಬಲವಪರ. ಕರುಣೆಯ ತೋರಿದೆ ಕರುಣೆಯ ತೋರಿದೆ ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಚಿರ ಸಾಗರ ಶಯನ ಮುರಳೀಧರ ಕರುಣಾಕರ ಬಾಲಿಕೈ. ಮುರಳೀಧರ ಕರುಣಾಕರ ಬಾಲಿಕೈ. ಸಾಗರ ಶಯನ ಚಿರ ಸಾಗರ ಶಯನ ನವಕೋಟಿ ನಾಮದ ನಾರಾಯಣ ನರವೇಶಧಾರಿ ಪಾರಾಯಣ. ಕೋಟಿ ನಾಮದ ನಾರಾಯಣ ನರವೇಶಧಾರಿ ಪಾರಾಯಣ. ನಿನ್ನ ಅಂಬುಜನಾಭನ ಅಂಬುಜನಾಭನ ಕೈ ಬಿಡದೆ ಕಾಪಾಡು ಮಧುಸೂದನ. ಕೈ ಬಿಡದೆ ಕಾಪಾಡು ಮಧುಸೂದನ. ಸಾಗರ ಶಯನ ಶಿವ ಸಾಗರ ಶಯನ ಮುರಳೀಧರ ಕರುಣಾಕರ ಬಾಲಿಕೈ. ಮುರಳೀಧರ ಕರುಣಾಕರ
ಪರಮಾತ್ಮ, ವಿದುರ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು ತಂದೆ, ಧನ್ಯರು. ಪರಮಾತ್ಮ, ತಾವು ದಯ ಮಾಡಿದ ವಿಚಾರವನ್ನು ತಿಳಿಯಬಹುದೇ ಪರಮಾತ್ಮ? ವಿದುರ, ಪರಮಾತ್ಮ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ರಾಜಸಭೆಗೆ ತೆರಳುತ್ತಿರುವೆನು. ನೀನು ಸಹ ಅಲ್ಲಿಗೆ ಬಾ. ಎಂದೂ ನಡೆಯದ ವಿಚಿತ್ರವಾದ ವೃತ್ತಾಂತವೊಂದು ನಡೆಯುವುದು. ನೀನು ಸಹ ನೋಡುವೆಯಂತೆ. ತಮ್ಮಿಚ್ಛೆಯಂತಾಗಲಿ ಪರಮಾತ್ಮ. ನಿನಗೆ ಮಂಗಳವಾಗಲಿ. ವಿದುರ, ಪರಮಾತ್ಮ. ಮರೆತಿದ್ದೆ. ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಧನುಸ್ಸನ್ನು ತರುವುದನ್ನು ಮಾತ್ರ ಮರೆಯಬೇಡ. ಆಗಬಹುದು ಪರಮಾತ್ಮ. ನಾನಿನ್ನು ಬರಲೇ? ಪರಮಾತ್ಮ, ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹಕ ರೂಪ ದೇವ ಜಗದ. ಎಲ್ಲವರಿಲ್ಲ